ವೆಲ್ಕಮ್ ಬ್ಯಾಕ್ ಟು ದ ಚಾನಲ್ ಜಯಂತೀಸ್ ಹ್ಯಾಪಿ ಹೋಮ್ ಲೈಫ್. ಫ್ರೆಂಡ್ಸ್, ನಾವು ಈ ಅಕ್ಟೋಬರಲ್ಲಿ ಇದಕ್ಕೆ ದಸರಾ ಟೈಮಿಗೆ ನಾವು ಮಡಿಕೇರಿಗೆ 4 ದಿವಸ ಟ್ರಿಪ್ ಹೋಗಿದ್ದೆವು. ನನ್ನ ಮಗನಿಗೆಲ್ಲ ರಜೆ ಇದೆ ಅಲ್ವಾ ಅಂತ ಟ್ರಿಪ್ಪಿಗೆ ಹೋಗೋಣ ಅಮ್ಮ 4 ದಿವಸ ಅಂತ ಹೇಳಿದರು. ಆಯಿತು ಅಂತ ಹೇಳಿದೆವು. ಹೋದದ್ದು ನಾವು ಕಾರಲ್ಲಿ. ಅಲ್ಲಿ ಆಮೇಲೆ ನಾವು ಕುಶಾಲನಗರದಲ್ಲಿ ಸ್ಟೇ ಮಾಡಿದ್ದೆವು. ತುಂಬ ಚೆನ್ನಾಗಿದೆ ಮಡಿಕೇರಿ ಟ್ರಿಪ್, ತುಂಬ ಇಷ್ಟ ಆಯಿತು. ಅದರ ಮೊದಲು ಹೋಗಿದ್ದೀವಿ. ಆ್ಯಕ್ಚುಲಾಗಿ ಮಂದಲ್ಪೆಟ್ ಅಂತ ಒಂದು ಪೀಕ್, ಒಂದು ಇದು ಯಾವುದು ಹಿಲ್ಲಿದ್ದು ಪೀಕ್ ಅದು. ಆ್ಯಂಡ್ ಬ್ಯೂಟಿಫುಲ್ ವ್ಯೂ ಕಾಣುತ್ತೆ ಅಲ್ಲಿಂದ ಅಂತ ಅದನ್ನು ಒಂದು ನೋಡಿರಲಿಲ್ಲ, ಮಿಸ್ ಆಗಿತ್ತು. ಸೊ ಅದನ್ನು ನೋಡೋಣ ಅಂತ ಹೋಗಿದ್ದೆವು. ಸೊ ಬಟ್ ಅದನ್ನು ನೋಡಲಿಕ್ಕೆ ಆಗಲಿಲ್ಲ. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ವ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಅಲ್ಲಿ ಬೆಲ್ ಐಕಾನ್ ಇದೆ ಅಲ್ವಾ, ಅಲ್ಲಿ ಆಲ್ ಅಂತ ಪ್ರೆಸ್ ಮಾಡಿ. ಈ ಕುಶಾಲನಗರದ ಪಕ್ಕದಲ್ಲೇ ಇರೋದು ಈ ನಿಸರ್ಗ ಧಾಮ ಅಂತ. ಫಸ್ಟಿಗೆ ಅದನ್ನು ನೋಡಲಿಕ್ಕೆ ನಾವು ಹೋಗ್ತಾ ಇದ್ದೀವಿ. ಇದು ಹ್ಯಾಂಗಿಂಗ್ ಬ್ರಿಡ್ಜ್. ಅದು ಈ ನಿಸರ್ಗಧಾಮದೊಳಗೆ ಈ ಕೆಲವು ಪಕ್ಷಿಗಳು, ಅದು ಇದು ಹೊಳೆ, ಆಮೇಲೆ ಒಂದು ಆರ್ಟ್, ಒಂದು ಚಿಕ್ಕದು ಒಂದು ಕಲಾಕೃತಿಗಳನ್ನು ತೋರಿಸೋದು ಒಂದು ಚಿಕ್ಕದಾದ ಒಂದು ಬಿಲ್ಡಿಂಗ್ ಇದೆ ಅಲ್ಲಿ, ಅದನ್ನು ನೋಡ್ಬೋದು. ಇಲ್ಲಿ ಈ ಹ್ಯಾಂಗಿಂಗ್ ಬ್ರಿಡ್ಜಲ್ಲಿ ಹೋಗುವಾಗ ಅದು ಏನು ಪ್ರಕೃತಿ ಸೌಂದರ್ಯ ಅಂದರೆ ಹಸಿರಾಗಿ ಆ ನೀರು, ಆಮೇಲೆ ಅಲ್ಲಲ್ಲಿ ಅವರು ಈ ಹಳೆ ಮರ ಎಲ್ಲ ಬಿದ್ದೋದದು ಅದರ ಮೇಲೆ ಎಲ್ಲ ಕೆತ್ತನೆ ಮಾಡಿ ಅವ್ರು ಪೇಂಟ್ ಮಾಡಿ ಎಲ್ಲ ಇಟ್ಟಿದ್ದಾರೆ. ತುಂಬ ತುಂಬ ಚೆನ್ನಾಗಿದೆ. ಅಂದರೆ 2 ಕಣ್ಣು ಸಾಲದಂತೀವಲ್ವ ನಾವು, ಅಷ್ಟು ಮುದ್ದಾಗಿದೆ. ಆ್ಯಂಡ್ ಈ ಹ್ಯಾಂಗಿಂಗ್ ಬ್ರಿಡ್ಜ್ ಮೇಲೆ ಹೋಗುವಾಗ ಒಂಚೂರು ಅಲ್ಲಾಡುತ್ತೆ ಅಲ್ವ, ಅದು ಒಂದು ಇದು. ಕೆಳಗಡೆ ನೀರು ಬೇರೆ, ಕೈಯಲ್ಲಿ ಸರಿಯಾಗಿ ಮೊಬೈಲ್ ಹಿಡ್ಕೊಂಡು ನಾವು ಇದು ಮಾಡಬೇಕು, ವಿಡಿಯೋ ಮಾಡಬೇಕು. ಹಾಗೆ ನೋಡಿ ನಾವು ಹ್ಯಾಂಗಿಂಗ್ ಬ್ರಿಡ್ಜಲ್ಲಿ ಹೋಗ್ತಾ ಇದ್ದೀವಿ. ಸುಸ್ವಾಗತ ಅಂತ ನೋಡ್ಬೋದು ನೀವು. ವೆಲ್ಕಮ್ ಟು ನಿಸರ್ಗ ಧಾಮ. ಹೊರಗಡೆ ನೋಡಿರ್ಬೋದಲ್ವ ನೀವು ಆಲ್ರೆಡಿ. ತುಂಬ ಚೆನ್ನಾಗಿದೆ. ಇದರಲ್ಲಿ ನಾನು ಸ್ವಲ್ಪ ಮಾತ್ರ ತೆಗೆದು ನಿಮಗೆ ತೋರಿಸ್ತಾ ಇದ್ದೀನಿ. ಭಾರಿ ಮುದ್ದಾಗಿರುವ ಸ್ಥಳ. ದೋಣಿ ವಿಹಾರ ಅಂತ ಬರೆದಿದೆ ನೋಡಿ, ಬೋಟಿಂಗ್ ಇದೆ. ಆಮೇಲೆ ಮುಂದಕ್ಕೆ ಹೋದರೆ ತುಂಬ ಚಂದ ಈ ಸ್ಟ್ಯಾಚುಗಳನ್ನೆಲ್ಲ ಮಾಡಿ ನಿಲ್ಲಿಸಿದ್ದಾರೆ. ತುಂಬ ಖುಷಿ ಆಗ್ತದೆ ನನಗೆ ಅಂಥದ್ದೆಲ್ಲ ನೋಡೋದಂದರೆ ತುಂಬ ಇಷ್ಟ. ಇವಾಗ ಬೆಂಗಳೂರಿನಲ್ಲೂ ಬಂದಿದೆ ಎಷ್ಟೋ ಕಡೆ. ಆ್ಯಂಡ್ ಅಲ್ಲೂ ತುಂಬ ಹೊಸದಾದ ಸ್ಥಳಕ್ಕೆ ಹೋದಾಗ ನೀವು ಹೊಸದು ಇನ್ನೂ ನೋಡ್ಬೋದು. ಇದಕ್ಕಿಂತ ಈ ನಿಸರ್ಗಧಾಮದಲ್ಲಿರೋಕ್ಕಿಂತ ಜಾಸ್ತಿ ನೋಡ್ಬೋದು. ಬಟ್ ಪ್ರತಿಯೊಂದಕ್ಕೂ ಅದರದ್ದೇ ಆದ ಒಂದು ಸೌಂದರ್ಯ ಇರುತ್ತೆ. ಇದು ನೋಡಿ ಹಳೆ ಮರದ್ದು, ಅದು ಒಂದೊಂದು ಕಡೆಯಿಂದ ನೋಡಿದರೆ ಒಂದೊಂದು ಶೇಪ್ ಕೊಟ್ಟಿದ್ದಾರೆ. ಆ ಮರದ ಏನು ಹೇಳ್ತೀವಿ ನಾವು, ಕಾಂಡ ಇದೆ ಅಲ್ವಾ, ಕಾಂಡ. ಅದಕ್ಕೆ ಈಗ ನೋಡಿ ಈ ಪಿಲ್ಲರ್ ಎಷ್ಟು ಚೆನ್ನಾಗಿದೆ ಅಂದರೆ ಕಾರ್ವಿಂಗ್ ಇದೆ. ಮೇಲೆ 2 ಸೈಡ್ ಆನೆ ಇದನ್ನು ನಿಲ್ಲಿಸಿದ್ದಾರೆ. ಇಲ್ಲಿ ನೋಡಿ ಫುಲ್ಲು ಕಲ್ಲಲ್ಲೆಲ್ಲ ಕಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಬಿಟ್ಟು ಬರೋಕ್ಕೆ ಮನಸ್ಸಾಗಲ್ಲ. ಆದರೂ ಪ್ರತಿಯೊಂದು ಕಡೆ ನಾವು ಹೋದಾಗ ಪ್ರತಿಯೊಂದು ಸ್ಥಳಕ್ಕೂ ಇಷ್ಟಿಷ್ಟು ಟೈಮ್ ಅಂತ ಅಲಾಟ್ ಮಾಡಿ ಹೋಗಬೇಕಲ್ವ. ಇಲ್ಲದಿದ್ದರೆ ತುಂಬ ಟೈಮ್ ಮತ್ತು ಸಿಗೋದೇ ಇಲ್ಲ. 4 ಡೇಸ್ ಅಂದರೆ 4 ಡೇಸ್ ಒಳಗೆ ನಾವು ಕವರ್ ಮಾಡಬೇಕಲ್ವ. ಆ್ಯಂಡ್ ಇಲ್ಲಿ ನೋಡಿ ಕೂರ್ಗಿ ಡ್ರೆಸ್ ಹಾಕಿ ಅವರು ಡ್ಯಾನ್ಸ್ ಮಾಡ್ತಾರೆ. ಅವರ ಆ ಕಲರೆಲ್ಲ ತುಂಬ ಚೆನ್ನಾಗಿತ್ತು. ಸಾರಿದ್ದು ಪಿಂಕ್ ಕಲರ್, ಅದಕ್ಕೆ ಜರಿ ಬಾರ್ಡರ್ ನೋಡಲಿಕ್ಕೆ ತುಂಬಾ ಚೆನ್ನಾಗಿತ್ತು. ಇಲ್ಲಿ ನೋಡಿ ಅಲ್ಲಲ್ಲಿ ರೌಂಡಾಗಿ ಗಿಡದ ನಡುವೆ ಎಲ್ಲ ಇದು ಕಟ್ಟಿದ್ದಾರೆ. ಸಾರಿ, ಅದರ ನಡುವೆ ಮನೆ ಥರ ಫುಲ್ ಮನೆ ಥರ ಕಾಂಪೌಂಡ್ ಕಟ್ಟಿಬಿಟ್ಟಿದ್ದಾರೆ. ಇಲ್ಲಿ ನೋಡಿ ಜನರು ಅವರವರದ್ದು ಅಡಿಕೆ ಸುಲಿಯುವುದು ಮತ್ತು ಅವರವರದ್ದು ಇದಿರುತ್ತಲ್ಲ, ಡೇ ಟು ಡೇ ಲೈಫೆಲ್ಲ ತೋರಿಸಿದ್ದಾರೆ. ಆ ಕೆತ್ತನೆ ಹೆಂಗಿದೆ ಅಂದರೆ
ಇಲ್ಲಿ ನೋಡಿ ಇದರ ಕೆತ್ತನೆ, ಆ ಕಾಲು, ಆ ಬೆರಳು ಎಲ್ಲ ನೈಜವಾಗಿರುತ್ತೆ. ನಿಜವಾಗ್ಲೂ ಜನರು ನಿಂತು ಡ್ಯಾನ್ಸ್ ಮಾಡ್ತಾರ ಅನ್ನಿಸುತ್ತೆ. ನಾನು ಸ್ವಲ್ಪವಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ಜಾಸ್ತಿ ತೋರಿಸಿದರೆ ತುಂಬ ಮುದ್ದಾಗಿದೆ, ಬಟ್ ನಿಮಗೂ ಪೇಷನ್ಸ್ ಇಲ್ಲ ಅಂದರೆ ಕಷ್ಟ ಅಲ್ವಾ. ಇಲ್ಲಿ ಬರ್ಡ್ಸ್ ನೋಡಿ, ಇದಕ್ಕೆ ಪ್ರೊಟೆಕ್ಷನ್ ಇದೆ, ಇದು ಹಾಕಿದ್ದಾರೆ, ಅದರ ಒಳಗಡೆ ಇದೆ. ಆ್ಯಂಡ್ ಇಲ್ಲಿ ನೋಡಿ ಬರ್ಡ್ಸ್ ಫ್ರೀಯಾಗಿ ಬಿಡ್ತಾರೆ ನಿಮಗೆ. ನಿಸರ್ಗ ಧಾಮದೊಳಗೆ ಟಿಕೆಟ್ ಇದೆ ಆಯಿತಾ. ಇಲ್ಲಿ ನೋಡಿ ಇದೆಲ್ಲ ಫ್ರೀಯಾಗಿ ನೀವು ಮೈ ಮೇಲೆ, ತಲೆ ಮೇಲೆ ಎಲ್ಲ ಕೂತ್ಕೊಳ್ಳುತ್ತೆ ಅದು. ನೋಡಿ ಮಗು, ನಾನೇ ಭಯಪಟ್ಟು ಮಾಡಿಸ್ಕೊಳ್ಳೇ ಇಲ್ಲ. ನನಗೂ ಆಸೆ ಇತ್ತು, ಬಟ್ ಆ ಗಿಣಿ ಕೊಕ್ಕಿನಿಂದ ಇದು ಮಾಡಿದರೆ ನನಗೆ ಒಂಥರ ಭಯ ಅನ್ನಿಸಿತ್ತು. ಇದನ್ನು ನೀವು ಮಾಡ್ಬೋದು, ಅವ್ರು ಕೊಡ್ತಾರೆ ನಿಮ್ಮ ಕೈಗೆ. ಬೇರೆ ಇದಕ್ಕೆ ಊಟ ಕೊಡೋದು ಏನು ಹೇಳ್ತೀವ ಆ ಹಕ್ಕಿಗೆ, ನೋಡಿ ಬರ್ತಾ ಇಲ್ಲ ನನಗೀಗ ಮಾತಾಡುವಾಗ. ಕೋಳಿ ಥರ, ಕೋಳಿ ಅಲ್ಲ ಅದು, ಬಾತ್ಕೋಳಿಯ ಏನೋ ಹೇಳ್ತಾರಪ್ಪ. ಆಮೇಲೆ ಯಮೋನ ಏನೋ ನನಗೆ ಹೆಸರು ಬರ್ತಾ ಇಲ್ಲ. ಇದು ಒಂದು ಕಲಾಧಾಮ, ಅಲ್ಲಿ ಒಳಗಡೆ ಚಂದ ಇದು ನೋಡ್ಬೋದು. ಬೇಕಾದವರು ಹ್ಯಾಂಡಿಕ್ರಾಫ್ಟ್ ಪರ್ಚೇಸು ಮಾಡ್ಬೋದು. ನಾನು ಇದರ ಒಳಗಡೆಯಿಂದ ಏನು ತಗೊಂಡಿಲ್ಲ. ಮತ್ತು ಮನೆಯಲ್ಲಿ ನಮಗೆ ಅಲ್ಲಿಂದ ನಾವು ಕಾರಿಂದ ಹೋಗಿ ಸ್ವಲ್ಪ ದೂರ ಹೋಗಿದ್ದೀವಿ. ಸೊ ಇದು ದುಬಾರೆ ಅಂತ ಆನೆ ಕ್ಯಾಂಪಿಗೆ ಹೋಗ್ತಾ ಇದ್ದೀವಿ ನಾವು. ರಿವರಲ್ಲಿ ಬೋಟಲ್ಲಿ ಕರ್ಕೊಂಡು ಹೋಗ್ತಾರೆ. ಅಯ್ಯೋ ಎಷ್ಟು ದೊಡ್ಡ ವ್ಯೂ ಅಂದರೆ ಮಳೆನೂ ಸ್ವಲ್ಪ ಬರ್ತಾ ಇತ್ತು. ದಸರಾ ಟೈಮ್ ಇದೆ, ಅದು ಲಾಸ್ಟ್ ದಸರಾ. ಸೊ ಇದರಲ್ಲಿ ಹೋಗಬೇಕು ಸ್ವಲ್ಪ ದೂರ, ಆಮೇಲೆ ಆನೆ ಕ್ಯಾಂಪಿಗೆ ಚೆನ್ನಾಗಿತ್ತು. ದೇವಸ್ಥಾನ ಅದು ವೆಕೇಷನ್ ಟೈಮ್ ಅಲ್ವಾ, ಹೋದರೆ ಏನು ಚಂದ ಮಾಡಿದ್ದಾರೆ ಅಂದರೆ ಎಲ್ಲ ಅಂದರೆ ಆಫ್ಟರ್ 2 ಇಯರ್ಸ್ ಲೈಟಿಂಗ್ ಏನು ಚಂದ ಇತ್ತು ಮೈಸೂರಲ್ಲಿ. ಆಫ್ಟರ್ 2 ಇಯರ್ಸ್ ಕೊರೋನಾ ಅಂತೆಲ್ಲ ಏನು ಇರಲಿಲ್ಲ ಅಲ್ವಾ, ಸಖತ್ತಾಗಿ ಮಾಡಿದ್ರು ಲೈಟಿಂಗ್. ಬಟ್ ನಾವು ಮಡಿಕೇರಿ ಬಿಟ್ಟು ಬರುವಾಗ ಜೋರು ಮಳೆಯಾಗಿ ಪುನಃ ಮೈಸೂರಿಗೆ ಹೋಗಲಿಕ್ಕೆ ಆಗಲಿಲ್ಲ ನಮಗೆ. ಅದು ಒಂದು ಬೇಜಾರಿನ ವಿಷಯ. ಆ ಲೈಟಿಂಗ್ ಎಲ್ಲ ನೋಡಲಿಕ್ಕೆ ಆಗಲಿಲ್ಲ. ಅದಕ್ಕೆ ಮೈಸೂರಿಗೆ ಹೋಗಲಿಲ್ಲ. ಹೋಗಿ ನಮ್ಮ ಸಿಸ್ಟರ್ ಇದ್ದಾರೆ, ಅಲ್ಲಿ ಹೋಗಿ ಅವರನ್ನು ನೋಡಿ ಮಾತ್ರ ಬಂದದ್ದು. ಇನ್ನು ರಿಟರ್ನ್ ಆಗುವಾಗ ನೈಟ್ ಲೈಟಿಂಗ್ ಎಲ್ಲ ನೋಡಬೇಕಂತ ಇತ್ತು, ಬಟ್ ಆಗಲೇ ಇಲ್ಲ. ಜೋರು ಮಳೆಯಿಂದಾಗಿ ನಮಗೆ ಬೆಂಗಳೂರು ಬಂದು ಬಿಟ್ಟರೆ ಸಾಕು ಅಂತ ಇತ್ತು. ಆಮೇಲೆ ಮಗನಿಗೆ ರಜಾನೂ ಇರಲಿಲ್ಲ, ಸೊ ಹೇಗೋ ಬಂದುಬಿಟ್ಟು. ಈಗ ನೋಡಿ, ಈಗ ನಾವು ದುಬಾರೆಯಲ್ಲಿ ಆನೆ ಕ್ಯಾಂಪಿಗೆ ಹೋಗಿ ಮುಟ್ಟಿದ್ದೀವಿ. ಆನೆ ಭಾರಿ ದೊಡ್ಡ ಆನೆ, ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ಆ್ಯಂಡ್ ಅಲ್ಲಿ ಸೈಡಿಗೆಲ್ಲ ನೋಡಿ ಒಳ್ಳೆ ಕಲರಿಂಗ್ ಎಲ್ಲ ಮಾಡಿ ಅದರ ಮೇಲೆ ಆರ್ಟಿಸ್ಟಿಕ್ ಅವರವ್ರದ್ದು ಪೇಂಟಿಂಗ್ ಎಲ್ಲ ಇತ್ತು, ತುಂಬ ಚೆನ್ನಾಗಿತ್ತು. ಆನೆಗಳು ಒಂದೇ ಕಡೆ ತುಂಬ ನೋಡಲಿಕ್ಕೆ ಒಂಥರ ತುಂಬ ಚೆಂದ. ನಾನಿಲ್ಲಿ ನಿಮಗೆ ಮಿನಿಮಮ್ ಅಂದರೆ ಮಿನಿಮಮ್ ತೋರಿಸ್ತಾ ಇದ್ದೀನಿ. ಇಲ್ಲಿ ಹೋದರೆ ಇಲ್ಲಿ ದುಡ್ಡಿಲ್ಲ ಅಂತಾರೆ, ಬಟ್ ದುಡ್ಡು ಕೊಡಲೇಬೇಕು, ಇಲ್ಲಾಂದ್ರೆ ಅವ್ನು ಕೊಡಲ್ಲ. ಅಲ್ಲಿ ಕೂತು ನೋಡಿ, ಹುಲ್ಲು ಒಂದು ಅದಕ್ಕೆ ಒಂದು ಒಂದು ಬಂಚ್ ಥರ ಒಂದಿಷ್ಟು ಮಾಡಿ ಕೊಡ್ತಾನೆ ಅವನಿಗೆ. ನಾವು ದುಡ್ಡು ಕೊಡಿದ್ರೆ ಅವನ ಕೈಗೆ ಬರಲ್ಲ. ಅದನ್ನು ಆನೆಗೆ ಕೊಡಬೇಕು ನೋಡಿ. ಅದು ಅಲ್ಲಾಡಿಸಿ ಬಾಯಿಗೆ ಹಾಕ್ಕೊಳ್ಳುತ್ತೆ. ಆಮೇಲೆ ಅದು ನೋಡಲಿಕ್ಕೆ ಒಂದು ತುಂಬ ಚಂದ. ನನ್ನ ಮೊಮ್ಮಗಳಿದ್ದಾಳಲ್ವಾ, ಅವಳಿಗಂತೂ ಇದೆಲ್ಲ ನೋಡೋದಂದರೆ ತುಂಬ ಸಂತೋಷ. ಮರ್ಕರಕ್ಕೆ ಹೋಗಿ ಸುಮಾರು 4 ವರ್ಷವನ್ನ ಆಗಿತ್ತು. ಆ ಮಂದಲ್ಪೇಟೆ ಒಂದು ನೋಡಲಿಕ್ಕೆ ಆಸೆ ಇತ್ತು, ಬಟ್ ಅದು ಆಸೆ ನಿರಾಸೆ ಆಗಿದೆ. ನಿಮಗೆ ನೆಕ್ಸ್ಟ್ ಟೈಮ್ ತೋರಿಸ್ತೀನಿ ಅದು ಹೆಂಗೆ ಇತ್ತು ಅಂತ. ಇವಾಗ ನೋಡಿ, ನಾವು ಚಿಕ್ಲಿ ಹೊಳೆ ಅಂತ ಇದೆ ಅಲ್ಲಿ ಡ್ಯಾಮ್, ಅಲ್ಲಿ ಹೋಗ್ತಾ ಇದ್ದೀವಿ ನಾವು. ಎಲ್ಲ ಕಡೆ ಹತ್ರ ಅಲ್ಲ, ಅದು ಕಾರಲ್ಲೆಲ್ಲ ಹೋಗಬೇಕು, ಸ್ವಲ್ಪ ದೂರ ಎಲ್ಲ ಆಗುತ್ತೆ. ಸೊ 4 ದಿವಸದ್ದು ಟ್ರಿಪ್ ಅಂದರೆ ಅಂದ್ಕೊಳ್ಳಿ. ಸ್ವಲ್ಪ ದೂರ ಎಲ್ಲ ಸಾಗಬೇಕು, ಊಟಕ್ಕೆ ನಿಲ್ಲಬೇಕು, ಟಿಫಿನಿಗೆ ನಿಲ್ಲಬೇಕು, ಅಲ್ಲಿ ರೆಸ್ಟ್ ತಗೊಳ್ಬೇಕು, ಸ್ವಲ್ಪ ಕ್ಯೂ ನಿಲ್ಲಬೇಕಾಗುತ್ತೆ ಹಾಲಿಡೇ ಟೈಮಿಗೆಲ್ಲ ಹೋಗುವಾಗ.
ಬಟ್ ಆ ನೀರೆಲ್ಲ ನೋಡುವಾಗ, ಆ ಪ್ರಕೃತಿ ಸೌಂದರ್ಯ ನೋಡುವಾಗ, ಹಸಿರಾಗಿ ಮಳೆ ಎಲ್ಲ ಬರ್ತಾ ಇತ್ತಲ್ವ. ಈ ಸಲ ತುಂಬ ಮಳೆ ಬೇರೆ ಜಾಸ್ತಿ. ನೋಡಲಿಕ್ಕೆ ಎಷ್ಟು ಅಲ್ಲೇ ನಿಂತು ನೋಡೋಣ, ಅದರ ಸೊಬಗನ್ನು ಸವಿಯೋಣ ಅನ್ನಿಸುತ್ತೆ. ಬಟ್ ನಿಲ್ಲುವ ಪ್ರಶ್ನೆನೇ ಇಲ್ಲ. ನೀವು ಹೋಗ್ತಾನೇ ಇರಬೇಕು. ಕಾರಲ್ಲಿ ಪುನಃ ಹತ್ತಬೇಕು, ಪುನಃ ಹೋಗಬೇಕು. ಆ ಡಿಸ್ಟೆನ್ಸ್ ಎಲ್ಲಿ ಅದಕ್ಕೆ ತಲುಪಬೇಕು, ಅಲ್ಲಿ ನೀವು ಆ ಸೌಂದರ್ಯವನ್ನು ಆಸ್ವಾದಿಸಬೇಕು ಅಷ್ಟೇ. ಸೊ ಚಿಕ್ಲಿ ಹೊಳೆ ಡ್ಯಾಮಲ್ಲಿ ಒಂದು ಚಂದ ಇದು ಮಾಡಿದ್ದಾರೆ, ಏನು ಫಾಲ್ಸ್ ಥರ ಮಾಡಿದ್ದಾರೆ. ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ರೌಂಡಾಗಿ ಕಟ್ಟಿಕೊಂಡು ಫಾಲ್ಸ್ ಥರ ನೋಡಲಿಕ್ಕೆ ತುಂಬ ಮುದ್ದಾಗಿದೆ. ಅದು ರೌಂಡ್ ಆಯಿತಾ ಆ್ಯಕ್ಚುಲ್ ಆಗಿ ನೋಡಲಿಕ್ಕೆ. ನಾನು ಅದು ಹಿಡ್ದಾಗಷ್ಟು ಸರಿಯಾಗಿ ಬಂದಿದ್ದಾಗ ಗೊತ್ತಿಲ್ಲ ವಿಡಿಯೋ. ಬಟ್ ಆ ಒಂಥರ ಆ ನೀರು ಎಲ್ಲ ತುಂಬ ಚೆನ್ನಾಗಿತ್ತು. ಏನಂದರೆ ಕೊಳೆ ನೀರೆಲ್ಲ ಅಲ್ಲ, ಒಳ್ಳೆ ಏನು ಕ್ಲಿಯರ್ ವಾಟರ್ ನೋಡಲಿಕ್ಕಾಗುತ್ತೆ. ಕೆಳಗಡೆ ಕಲ್ಲು, ಫಿಶ್ ಎಲ್ಲ ನೋಡಲಿಕ್ಕಾಗುತ್ತೆ. ತುಂಬ ಮುದ್ದಾಗಿ ಅದು. ಸೊ ಜರ್ನಿ ಮತ್ತು ಈ ಟ್ರಿಪ್ ಎಂಜಾಯ್ ಮಾಡಲಿಕ್ಕೆ ಮನಸ್ಸಿದ್ದವ್ರು ಹೋದರೆ ರಿಯಲಿ ಯು ಕ್ಯಾನ್ ಎಂಜಾಯ್ ದ ಬ್ಯೂಟಿ ಆಫ್ ಮಡಿಕೇರಿಯಲ್ಲಿ ಏನೇನಿದೆ ಅಂತ. ಥ್ಯಾಂಕ್ಸ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ.